ಗೌಡ್ರ ನಮ್ಮ ಗೌಡ್ರ ಮಗ ಇಂಥ ಕೆಲಸ ಮಾಡಿದ್ನಲ್ಲ ಕಳ್ಳನ ಮಗ. ನಾನು ನನ್ನ ಮಗಳ ಕೊಟ್ಟು ಮುದ್ದೆ ಅನ್ಕೊಂಡಿದ್ರೆ ನೀರಿ ಮಗಳನ್ನ ಅಕ್ಷತೆಗೆ ಮಾಡ್ತಾವನಂತಲ್ಲ ಇನ್ನೆ ಅಂತನವನು. ನನಗೆ ಈ ವಿಷಯ ಇಷ್ಟಿನ ಗೊತ್ತೇ ಆಗ್ನಿಲ್ವಲ್ಲ. ಇವತ್ತು ಯಾರ್ಯಾರಿಂದ ನನಗೆ ವಿಷಯ ಗೊತ್ತಾಯ್ತು. ಅದಕ್ಕೆ ನನಗೆ ಭಾರಿ ಬೇಜಾರೈತೆ. ತೆಗಿ ಅಲ್ಲ ಆ ದರಿದ್ರತ ಏನೈತೆ ಅಂತ ಇಷ್ಟಪಡ್ತಾವನೆ. ನನ್ನ ಮಗಳಿಗಿಂತ ಏನು ಹೆಚ್ಚಾಗಿರೋದು ಅವಳಿಗೆ, ನನ್ನ ಮಗಳಿಗೇನು ಕಡಿಮೆ ಆಗೈತೆ. ಆ ಬೇವಸ್ ಅಂತ ಮಾಡ್ತಾವನಲ್ಲ. ಅಕ್ಷತೆಗೆ ಹೇಳ್ ಕಳ್ಸಿದೀನಿ, ಹೋಗಿ ಹೇಳ್ಬಾ ಅಂತ ಒಳ್ಳೆ ಮಾತೆಲ್ಲ ಹೇಳಿದೀನಿ. ಬೆಣ್ಣೆ ಮಾತೆಲ್ಲ ಹೇಳ್ ಕಳ್ಸಿದ್ರು. ಅವಳು ಮಾಡಕ್ಕೆ ಮಾಡಿದ್ಲಲ್ಲ. ಇನ್ನು ಎಂತ ಕೆಲಸ ಮಾಡಿದ್ದೀನಿ, ಎಂತ ಮುಂಡೆ ಅವಳು. ಆ ಮನೆ ಹಾಳು ಮುಂಡೆ. ಯಾವ ತಿನ್ಕೊಂಡ್ ಮುಂಡೆ ಹುಟ್ಟಿದ ತಕ್ಷಣ ಆ ಮುಂಡೆ, ಆ ಸದ್ರವಾಗ್ರದಲ್ದೆ ಆ ಮುಂಡೆ, ಸದ್ರವಾದ ಮುಂಡೆ ಅವಳು. ಅದ್ರ ಮುಂಡೆ ಹೋಗವ ಹೇಳ್ಬರಗವ ಅಂತ ಒಳ್ಳೆ ಮಾತಲ್ಲಿ ಹೇಳ್ಕಳ್ಸ. ನಾನು ಅದೇನು ಹೇಳಿ ಬಂದ ಕಾಣೆ ಮುಳ್ಳು ಮುಂಡೆ. ಆ ಉಳ್ಳೆಯ ಪಿರುತ್ತಿಸ್ತಾವನಂತ. ಅದೇನೋ ಬರುತ್ತೆ ಅಂತ ಪಿರುತಿ. ನನ್ನ ಅಕ್ಕಿಷ್ಟು ಬೆಂಕಿ ಯಾಕ. ನನ್ನ ಮಗಳನ್ನ ಮದುವೆ ಆಗ್ಬೇಕು ಅಂದ್ರೆ ಆಗ್ಲಿವಲ್ಲ. ಆ ವ್ಯವಸ್ಥೆ ಮಗ ಗೌಡ್ರು, ಆ ಗೌಡ್ರ ಅನ್ನಲ್ಲ, ಆ ಗೌಡನ್ ಮಳ್ ಮುಂಡೆ ಮಗ ಅವನು. ಗೌಡ್ರೆ ನೋಡ್ಲೆ ಅವನು. ಆ ಗೌಡ್ರು ಹೇಳ್ತಾನೆ ನನ್ನ ಮಗನಿ ನನ್ನ ಮಾತು ಕೇಳಕ್ಕಲ್ಲ ಅಂತಾನೆ. ಇನ್ಯಾ ಪುರುಷಾರ್ಥಕ ಕಾಣೆ ಅವ್ನು ಗೌಡ್ರು ಬೇರೆ ಅಂತ ಅವನು. ಗೌಡ್ರು ಅಂತ ಬೇರೆ ಕರಿಬೇಕಂತ. ಅವ್ನ ಮಕ್ಕಿ ಬೆಂಕಿ ಯಾಕ. ಅಲ್ಲ ಆ ಅಕ್ಷತೆ ಅಂತ ಕೆಲಸ ಮಾಡ್ಬಿಟ್ಲಲ್ಲ. ಆಯ್ತು ಚಿಕ್ಕಮ್ಮ, ಸರಿ ಚಿಕ್ಕಮ್ಮ ಅಂತ ಹೋಯ್ತೀನಿ ಚಿಕ್ಕಮ್ಮ, ಹೇಳ್ಬತ್ತೀನಿ ಚಿಕ್ಕಮ್ಮ. ನಾನು ಈಗ 2 ವರ್ಷ ಮದುವೆ ಆಗಂತ ಹೇಳ್ಬತ್ತೀನಿ ಚಿಕ್ಕಮ್ಮ ಅಂತವ ಹೇಳ್ತೀನಿ. ಹೋಗ್ಬಿಟ್ಟು ಗೌಡ್ರ ಮಗನ್ನೇ ಕ್ಯಾಚೆ ಕಂಡವಳು ಇನ್ನೇ ಅಂತೇಳಿ ಅವಳು. ನಾನು ಭಾರಿ ಆಸೆ ಆಗಿದ್ದೆ. ನನ್ನ ಆಸೆ ಎಲ್ಲ ಯಾವಾಗ ನಿರಾಸೆ ಆಯ್ತದೆ. ಗೌಡ್ರ ಮಗ ಮದುವೆ ಮಾಡೋಣ ಬೇಕಾದಂಗೈತೆ ಅಂತವಾ ಭಾರಿ ಆಸೆ ಆಗಿದ್ದೆ. ತೆಗಿ ಇಂಥದ್ದಾಯ್ತದೆ ಅಂತ ಅನ್ಕೊಂಡಿದ್ದೆ. ದೇವರು ನಮಗೆ ಬರೀ ಮೋಸ ತಾವನೆ. ಮೋಸ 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 ಮೋಸ. ಅಕ್ಷತ ಇಂಥ ಕೆಲಸ ಮಾಡ್ಬಿಟ್ಲಲ್ಲ. ಎಲ್ಲೋ ಹೋಗಿ ಹೇಳವಳೆ ಏನಂತ ಹೇಳೋದು. ತಡಿ ಕೇಳಿ. ಅಕ್ಷತಾ ಯಾವಳೆ ಅವಳು? ಅಕ್ಷತಾ ಚಿಕ್ಕಮ್ಮ. ಏನ್ ಚಿಕ್ಕಮ್ಮ ಕರೆದ್ರಲ್ಲ? ಮಳ್ಳಿ ಅಂತ ನಾಡ್ಕಾಡ್ತೀಯ ನೀನು. ಎಲ್ಲನೂ ಒಳ್ಳೆ ಮಾತನಲ್ಲಿ ಹೇಳ್ಕಳ್ಸಿದ್ನಲ್ಲ ನೀನು. ಹೇಳ್ ಬಂದೆ ನೀನು ಅಂತವ. ನಾನು ಇವಾಗ 2 ವರ್ಷ ಮದುವೆ ಆಗಲ್ಲ ಅಂತವ. ನಿಜವಾಗ್ಲೂ ದೇವ್ರಾಣಿ ಹೇಳ್ ಬಂದೆ ಚಿಕ್ಕಮ್ಮ, ನನ್ನ ಮದುವೆ ಆಗಲ್ಲ, ನನ್ಗೆ ಮದುವೆ ಮಾಡ್ಕೊಳ್ಳಿ ಅಂತ. ದೇವ್ರಾಣಿಗಳು ಹೇಳ್ ಬಂದೆ ಚಿಕ್ಕ. ನೀನೆಲ್ಲಿ ಹೇಳ್ ಬಂದಿದ್ದೀಯ ಬಾ. ನಿನ್ ಬುದ್ಧಿ ನನ್ ಗೊತ್ತಿಲ್ವಾ? ಗೌಡ್ರ ಮಗ ನಿನ್ನ ಪಿರುತಿ ಅವಸ್ಥಾವನಂತೆ. ಅದೇ ಅಂತ ಪಿರುತೆ ಕಣೆ ಪಿರುತಿ. ಹೋಗಿ ಗೌಡ್ರ ಮಗನೇ ಕತೆ ಕಣ್ದಿ ನೋಡು. ಇನ್ನೆಂತೇನು ಅವು ಸರಿಯಾಗಿರ್ತಾನೆ, ನೀ ಸರಿಯಾಗಿದ್ದೀಯಾ? ಅಯ್ಯೋ ಚಿಕ್ಕಮ್ಮ ಆ ಥರ ಎಲ್ಲ ಅನ್ಬಿಡ ಚಿಕ್ಕಮ್ಮ. ದೇವರಣೆಗೂ ನಂಗೆ ಏನು ಇಲ್ಲ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ಅಯ್ಯೋ ನಾಟಕ ಚೆನ್ನಿ ಸುಮ್ಮನೆ ನಂಗೆ ಗೊತ್ತಕ್ಕಂತೆ. ಹೋಗಿ ಹೇಳ್ ಬಂದಿದ್ಯಾ ಗೌಡ್ರ ಮಗಂಗೆ ನಾನು ಲವ್ ಮಾಡ್ತಾ ಇದ್ದೀನಿ ಮದುವೆನೆ ಅಂತ ಹೇಳಿದ್ಯಾ? ಇಲ್ಲ ಚಿಕ್ಕಮ್ಮ, ಅವನೇ ಒಂದಿನ ಹಂಗೆ ಅಂದಿದ್ದ ಅಷ್ಟೇ. ನಿನ್ನ ಮದುವೆ ಆಗ್ತೀನಿ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಾನು ನಿನ್ನ ಮದುವೆಗಲ್ಲ, ದಯವಿಟ್ಟು ನನ್ನ ಸವಾಸಕ್ಕೆ ಬರಬೇಡ ಅಂತ ಹೇಳಿದ್ದೀನಿ ಚಿಕ್ಕ. ಅವತ್ತೇ ಹೇಳಿದ್ದೀನಿ ಚಿಕ್ಕಮ್ಮ. ಓ ಹಂಗಾರೆ ವಿಷಯ ಈಗಿಂದಲ್ಲ, ಭಾರಿ ದಿನ ನಡೀತಾ ಇದೆ ಅನ್ನೋ ಇದು. ಓ ಭಾರಿ ದಿನದಿಂದ ನಡೀತಾ ಇದೆ, ಇವತ್ತೇನು ಹೊಸದಲ್ಲ ಇದು. ನನ್ನ ಗೊತ್ತಾಗಿಲ್ಲ ನೋಡು. ನಾನಂತ ಹೆಡ್ ಮುಂಡೆ. ಎಷ್ಟು ದಿನದಿಂದ ನಡೀತೈತೆ ನಿಮ್ಮಿಂಥ ಕಳ್ಳಾಟಗಳು? ಎಷ್ಟು ದಿನದಿಂದ ನಡೀತೈತೆ ಅಂತವಾ? ನಂಗೆ ಗೊತ್ತಿತ್ತು ಕನ್ನಡಿ. ಅವತ್ತೇ ನೂಲ್ನಂತ ಸಿಯೇ ಆ ತಾಯಿ ಅಂತ ಮಗಳು ಅಂತವ. ನೀನು ಬುದ್ಧಿ ಮಾಡಳೆ ಅಂತ ಗೊತ್ತಿತ್ತು. ನಾನು ಹೊರ್ಕೊಳ್ಳಿಲ್ಲ. ಭಾರಿ ಒಳ್ಳೆ ಹುಡುಗಿ ಅನ್ಕ ಸುನಾದೆ. ನೀನು ಹಿಂಗೆ ಒಳ್ಳೆಯೊಳಗೆ ಮಾಡ್ಕೊತಿದ್ದೀನಿ. ನಂಗೆ ಗೊತ್ತಾಗ್ಲಿಲ್ಲ ಕನ್ನಡ ನಿನಗೆ. ಅಯ್ಯೋ ಚಿಕ್ಕಮ್ಮ, ಇಲ್ಲ ಚಿಕ್ಕಮ್ಮ, ನನ್ಗೆ ಆ ಥರ ಏನು ಇಲ್ಲ ಚಿಕ್ಕಮ್ಮ. ದಯಮೇ ಚಿಕ್ಕಮ್ಮ ಈ ಥರ ಎಲ್ಲ ಮಾತಾಡ್ಬಿಡಿ ಚಿಕ್ಕಮ್ಮ. ಒಂದಕ್ಕೊಂದು ಮಾತಾಡ್ಬಿಟ್ರೆ ಮೆಚ್ಚಲ್ ಹೊಡಿತೀನಿ ಲೋಪರ್ ತಂದು. ಮುಚ್ಚು ಬಾಯ. ಮಾತಾಡ್ಬೇಡ ನೀನು. ನಾಳೆಗೆ ಉದ್ದ ಮಾಡ್ಬೇಡ ನೀನು ಇಲ್ಲಿ. ಅಷ್ಟು ಒಳ್ಳೆ ಮಾತನ್ನ ಹೇಳ್ಕಳ್ಸಿದ್ನಲ್ಲ ನಿಂಗೆ. ಒಳ್ಳೆ ಮಾತನ್ನ ಹೇಳ್ಕಳ್ಸಿ ಹೋಗವ ಹೇಳ್ಬರಗವ ಅಂತ ಹೇಳ್ಕಳ್ಸಲ್ಲ. ನೀನು ಬುಟ್ಟ ನಿನ್ ಬುದ್ಧಿಯಾ? ನಿನ್ ಬುದ್ಧಿ ನೀನ್ ಬಿಡ್ತೀಯ? ಪಾಯಸ ಬೇರೆ ಮಾಡಿತ್ತೆ, ವಡೆ ಬೇರೆ ಮಾಡಿ ನುಂಗ್ಲಿ ಅಂತವ. ನುಂಗಿಲ್ಲ ಅಂತ ತಟ್ಟೆಯ ಹೋಗಿ ಮಾಡಿಕ್ ಬಂದ್ಲು. ಇಲ್ದೇರ ಬತ್ತೀಯ ಮಾಡಿಕ್ ಬಂದ್ಲು. ಎಷ್ಟ ಪ್ರೀತಿ ತೋರಿಸಿದ್ರೆ ನಿಮ್ಮ ಮಾತು ನೀವು ಬಿಡ್ತೀರನೇ. ನೀವು ಬಿಡ್ತೀರ ನಿಮ್ಮ ಬುದ್ಧಿಯಾ? ನಿಮ್ಮ ಬುದ್ಧಿ ನೀವು ಬುಟ್ಟಾಗಿ ಹೇಳ್ತೀನಿ. ನೀವು ಬುದ್ಧಿಯಾ? ನೀವು ಬಿಡಾಕಲ್ಲ, ನೀವು ಬುಟ್ಟಾಗಿ ಹೇಳ್ತೀನಿ. ಅಯ್ಯೋ ಚಿಕ್ಕಮ್ಮ ಅಂದ್ಬಿಡ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ಒಂದೇ ಒಂದ್ಸತಿ ನಿಂತ್ಕೊಬಿಟ್ರೆ ಮೆಟ್ಟ ಹೊಡ್ಬಿಡ್ತೀನಿ. ಮಕ್ಕ ನಾನು ತೋರಿಸ್ಬೇಡ, ಸುಮ್ಮನೆ ಹೋಯ್ತೇರು.